दानवमर्दन मोरया मधुसूदना देवा दीन बांधवा असहायड़ा देना कायुबा देवा दीन बांधवा असहायड़ा देना कायुबा देवा ವಾಸುದೇವ ಗುರು ಸಭೆಯಲ್ಲಿ ಮಾನ ಸಂರಕ್ಷಿಸಿ ಗುರು ಸಭೆಯಲ್ಲಿ ಮಾನ ಸಂರಕ್ಷಿಸಿ ದೀನ ರಕ್ಷಕನೆಂಬ ಬಿರುದನೆ ಪಡೆದೆ ಗುರು ಸಭೆಯಲ್ಲಿ ಮಾನ ಸಂರಕ್ಷಿಸಿ ದೀನ ರಕ್ಷಕನೆಂಬ ಬಿರುದನೆ ಪಡೆದೆ ಮೌನ ವಹಿಸಿ ಸಂಧಿಯ ಮೌನ ವಹಿಸಿ ಸಂಧಿಯ ಜೀವಿಸಲೇ ಪರಿದಾನ ಮಾರಿ ಜೀವಿಸಲೇ ಪರಿದಾನ ಮಾರಿ ಅಭಯ ನೀಡು ಪ್ರಭುವೇ ಶೌರಿ ಅಭಯ ನೀಡು ಪ್ರಭುವೇ ಶೌರಿ ದೇವಾ ದೀನ ಬಾಂಧವಾ असहायड़ा देना कायुबा देवा ಗೋವಿಂದ ಗೋಪೀಶನ ಪ್ರಿಯ ಶರಣಾನಂದ ರಕ್ಷಕ ಪಾಹಿ ಮಾ ಪರಮಾತ್ಮ ಪಂಚ ಪಾಂಡವರ ಪತ್ನಿಯಾಗಿದ್ದರೂ ಸಹ ಏನನ್ನ ಬಿಚ್ಚಿರುವುದನ್ನು ಕಟ್ಟಿಸೋರು ಯಾರೋ ಇಲ್ಲದಾಯಿತೆ ನಿಮಗಾದ್ರೂ ಈ ನಿಮ್ಮ ಸಹೋದರಿ ಕಷ್ಟವೇನೆಂಬುದು ಅರಿವಾಗುತ್ತಿಲ್ಲವೇ ದೇವ ಎಲ್ಲಿರುವಿರಿ ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡಬಾರದೆ ತಂದೆ ದ್ರೌಪದ ಈ ಸತ್ಯಸಂಧ ಧರ್ಮ ಉಂಟು ನೀನು ಚಿಂತಿಸಬೇಡ ದ್ರೌಪದ ನೀನು ಚಿಂತಿಸಬೇಡ ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ ಸೈನಿಸುತ್ತ ಪವನರನ ಸೈನಿಸುತ್ತ ಪವನರನ
ತಾನೇ ನಿಂದು ಅನುದಿನವೂ ಹೀಗೇಕೆ ಚಿಂತಿಸುವೆ ದ್ರೌಪದ? ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ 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 ಇನ್ನು ಬಿಟ್ಟಿಲ್ಲವೇನ ಈ ನಿನ್ನ ಹುಚ್ಚುತನದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಐವರನ್ನು ಕೊಲ್ಲಲೆತ್ತಿಸಿದ ಆ ವಿಷದಂತವಿನೊಡನೆ ನಿನಗೆ ಶಾಂತಿ? ದ್ಯೂತದಲ್ಲಿ ನಮ್ಮ ಸಿರಿಯನ್ನೆಲ್ಲ ಅಪಹರಿಸಿ ಘೋರ ಕಷ್ಟ ಪರಿವಿಲ್ಲದೆ ನೆರೆದ ಸಭಾ ಮಧ್ಯದಲ್ಲಿ ಪಾಂಚಾಲಿ ಬಾಯನ್ನು ತಡೆಯಲು ಅಲಂಕರಿಸು ಎಂದು ತರತಾಕಿ ಕರೆದನಲ್ಲ ಆ ಕುರುಡನ ಪುನ್ನಿ. ಆಗಲೂ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವಲ್ಲ. ಆಗಲೂ ಶಾಂತಿ, ಈಗಲೂ ಶಾಂತಿ. ಚೇಚ, ಇನ್ನೂ ಅದನ್ನೆಲ್ಲ ಸ್ಮರಿಸಬಲ್ಲವಿಲ್ಲ. ಅರ್ಜುನ, ಅಶೀರಕರ ಶಸ್ತ್ರ ವಿಷಾದ ಗರುಡ ಗಂಧರ್ವ ಯಕ್ಷ ಯಜ್ಞ ಕಿನ್ನರ ಕಿಂಪುರುಷರಾದಿಗಳಿಗೆ ತರದ ಹದಗದ ದಂಡ ಪ್ರವೀಣನು, ಛಲಗೋರ್ಧಂಡ ನಾಯಕನು, ಹರಿವೀರ ಭಯಂಕರನು, ಇಡೀ ಭರತ ಕಂಡ ಚಕ್ರವರ್ತಿ ಸಾರ್ವಭೌಮನು ಆದ ಪಾಂಡವ ಕುಮಾರರಾದ ನಾವು ಆ ಕಳರು ನಮ್ಮ ಸತಿಯ ವಸ್ತ್ರಾಪರಣ ಮಾಡುವಾಗ ಅಸಹಾಯಕರಂತೆ ತಲೆ ತಗ್ಗಿಸಿ ಕುಳಿತಿದ್ದರೆಂದು ಇಡೀ ತ್ರಿಭುವನವೇ ಪರಿಹಾಸ್ಯ ಪಡುವುದು. ದ್ರುಪದ ನಂದಿನಿ, ದ್ರುಪದ, ನೀನು ದುಃಖಿಸಬೇಡ. ಅವರನ್ನು ಮರಣಗೊಳಿಸಲು ಕರೆಯಲಿರಲು ಬಿಡುವೆನು. ಅವರನ್ನು ಮರಣಗೊಳಿಸಲು ಕರೆಯಲಿರಲು ಬಿಡುವೆನು. ಮನಗಳವರ ರಕ್ತಪಾನ ಮಾಡಬಿಡುವೆನು. ಅವನ ಮೆಚ್ಚಿಕೊಳ್ಳುವೆ, ಆದರೂ ಮೆಚ್ಚಿಕೊಳ್ಳುವೆ.
ಕೈ ತೋರಿ ತಡೆ ತಟ್ಟಿ ಕಟ್ಟಿದನಲ್ಲ ಆ ದುರುಳ ದುರ್ಯೋಧನ, ಅವನ ತಡೆಯನ್ನು ಈ ನನ್ನ ಕಥಾದಲ್ಲಿ ನಿನ್ನ ಮುಡಿ ಹಿಡಿದು ಎಳೆ ತಂದು ನಿನ್ನ ವಸ್ತ್ರಾಪರಣಕ್ಕೆ ಪ್ರಯತ್ನಿಸಿದನಲ್ಲ ಆ ದುರುಳ ದುಶ್ಯಾಸನ, ಅವನ ವಕ್ಷಸ್ಥಳವನ್ನು ಅವನ ಗುಂಡಿಗೆ ಬಿಸಿ ರಕ್ತವನ್ನು ಆ ಸೂತ ಕುರಣ್ಣನ ರುಂಡದಲ್ಲಿ ಆ ಕುತಂತ್ರಿ ಶಕುನಿಯ ದೇಶದ ಕಿಚ್ಚನ್ನು ಕಿತ್ತು ಶಾಕಿನೇರಿ ಗುಣಪಡಿಸುತ್ತೇನೆ. ಇಷ್ಟಾಗದ ಹೊರತು ನನಗೆ ಶಾಂತಿ ಇಲ್ಲ. ಸಹೋದರ ಭೀಮಸೇನ, ದುಡುಕಬೇಡ, ಸೇರಿಸಿ. ನಿನ್ನ ಹೃದಯದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ, ನಾನು ಬಲ್ಲೆ. ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವನೆಂದು ಅಭಯ ಕೊಟ್ಟವನು. ಇನ್ನೇನು ಪರಮಾತ್ಮನು ಬರುವ ವೇಳೆ ಆಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚನೆ. ಪಾಂಡವರ ಪ್ರಯತ್ನಕ್ಕೆ ಪ್ರಸಂಗಾಲ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದ್ದೇವ. ದೇವ ನೀವು ನಮ್ಮ ಮೇಲೆ ಇಟ್ಟ ಪ್ರೀತಿಯು ಅಪಾರವಾದದ್ದು. ಧರ್ಮಾನಂದನ, ಪರಮಾತ್ಮ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಉಭಯರು ಶಾಂತಿಯಿಂದ ಬಾಳುವುದು ಒಳಿತವೇ ಪರಮಾತ್ಮ. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ ಶಾಶ್ವತ ನರಜನ್ಮ ಹಿಮಧನ್ಮಯ, ಶಾಶ್ವತ ಹಿಮಧನ್ಮಯ, ಶಾಶ್ವತ ಸಮರವನೊಲ್ಲೆನಯ್ಯ. ದರೆಯೆದುರಾಸೆಗೆ ತಾಳಗ ಬಯಸಿ ಹತ್ಯೆಗೆನ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾವುದೇ. ದರೆಯೆದುರಾಸೆಗೆ ತಾಳಗ ಬಯಸಿ ಹತ್ಯೆಗೆನ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾವುದೇ. ಹೆಣ್ಣು ಮಣ್ಣು ಮಣ್ಣಿಗೋಸ್ಕರ, ಹೆಣ್ಣು ಮಣ್ಣು ಮಣ್ಣಿಗೋಸ್ಕರ ಹಿಂದೆ ಹಣೆದರು ಒಡೆದಾಡಿ ಬಡಿದರು. ಹಿಂದೆ ಹಣೆದರು ಒಡೆದಾಡಿ ಬಡಿದರು. ಭರತ ಭೂಮಿ ಸಮರವನೊಲ್ಲೆನಯ್ಯ, ಕಮಲಾಚ ಕಲದ ಸಿರಿಬೋಧ, ಜಲದ ಸಿರಿಬೋಧ, ಹಿಮಧನ್ಮಯ, ಶಾಶ್ವತ ನರಜನ್ಮ ಹಿಮಧನ್ಮಯ, ಶಾಶ್ವತ ಹಿಮಧನ್ಮಯ, ಶಾಶ್ವತ ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ. ಯದುಪತಿ ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಸಿರದಲ್ಲಿ
ಹೆಪ್ಪಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಿದೆ ಹೇಳು ಕೃಷ್ಣ. ಕೃಷ್ಣ, ನೀನೀಗಲೇ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನ ಕೈ ಪ್ರೇತಿಸು ಮುಕುಂದ. ಧರ್ಮನಂದನ, ಪರಮಾತ್ಮ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆಯೆಂದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದರೆ ಇದಕ್ಕೆ ನಿನ್ನ ಸಹೋದರ ಅಭಿಮತ? ಕೃಷ್ಣ, ನಮ್ಮಗಳ ಅಭಿಮತವೇ ಕೃಷ್ಣ. ನನ್ನ ಮಧ್ಯ ಕೌರವರ ಸಂಧಿ ನಮಗೆ ಸಲ್ಲದು. ನನ್ನ ಮಧ್ಯ ಕೌರವರ ಸಂಧಿ ನಮಗೆ ಸಲ್ಲದು. ಕೃಷ್ಣ, ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನೆಂಬ ಸದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಬೇಧಿಸಿ ಮುನ್ನು ಕೋಣವೆನ್ನುತ್ತದೆ. ಆ ಎಂಬ ಪಾಶವು ನಮ್ಮನ್ನು ಕಟ್ಟಿ ಹಾಕಿದೆ. ಸುಡಬೇಕು ಈ ನಮ್ಮ ಜನ್ಮವನ್ನು. ಓ ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಂತೆ ಸರಿ. ಇನ್ನು ಅರ್ಜುನ? ಹೌದು ಪರಮಾತ್ಮ, ನಾನಂದು ನೈಜ ನಮತ ನನಗಳು ತೋರುವೆ. ನಾನಂದು ನೈಜ ನಮತ, ನಾನಂದು ನೈಜ ನಮತ ನನಗಳು ತೋರುವೆ. ನಾನಂದು ನೈಜ ನಮತ ಈ ಜನನಿ ಉಳ್ಕೊಳ್ಳುವುದುವೆ. ನಾನಂದು ನೈಜ ನಮತ ನನಗಳು ತೋರುವೆ. ನಾನಂದು ನೈಜ ನಮತ. ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ? ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನವೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಈ ಕಾರ್ಯವಿರಲಿ ನಮ್ಮ ಜನ್ಮಕ್ಕೆ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಂತೆಯೇ ಸರಿ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗದಿರುವರೆ? ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿರುವೆ. ನಿನ್ನ ಮತಿಗಳ ಅಭಿಪ್ರಾಯ ನಿನಗೂ ಧರ್ಮ ಸಮ್ಮತ ತಾನೇ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ನಿಗಾದ ಅಪಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಮರೆತೆಯಾ ಪ್ರಭುವೇ ಮಹಿಮನೋ ಮಾನಿನಿಯಾದಿನ್ನ ಮೊರೆಯಾಲಿಸಿ ಪೊರೆದುದ
ಮುಕುಂದ ಮಾಧವ ಕೇಶವ ಕೃಷ್ಣ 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 ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಪಾಂಚಾಲಿ, ಇವರು ಇವರು ನನ್ನ ಪತಿಯೇನಣ್ಣ? ಓಹೋ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಭಂಡಬಕನನ್ನು ಕೊಂದ ಗಂಡ. ಏಕೆ ನಿಮಗೇಕೆ ಬೇಕು ಈ ಗಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕಶಾಲೆಗೆ ಹೋಗಿ. ಪಾಂಚಾಲಿ, ನೀವು ಸಹ ನನ್ನ ಪತಿಯೇ? ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡು ಹೋಗಿ ಸ್ವಾಮಿ. ಪಾಂಚಾಲಿ, ನೀವು ಸಹ ನನ್ನ ಪತಿಯೇ? ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ದುರುಂಟು ಶಾಸನನು ಸೀರೆಗೆ ಸಿಳಿಮಾಗ, ದುರುಳನು ಶಾಸನನು ಸೀರೆಗೆ ಸಿಳಿಮಾಗ, ದುರುಳನು ಶಾಸನನು ಸೀರೆಗೆ ಸಿಳಿಮಾಗ. ಅಲ್ಲವೇ ಸ್ವಾಮಿ? ದುರುಳನು ಶಾಸನನು ಸೀರೆಗೆ ಸಿಳಿಮಾಗ, ಮಾಡಿದ ಬಂಧವ ಮರೆತಿಹರೆ, ಮಾಡಿದ ಬಂಧವ ಮರೆತಿಹರೆ. ಪ್ರಾಣೇಶ್ವರ, ಪಾಂಚಾಲಿ, ಪ್ರಾಣೇಶ್ವರ, ಛೀ! ಸ್ವಾಮಿ, ಛೀ! ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಕರ್ಣನ ಶಿರವ ಧರಿಗಿಡ ಹೂವಿಗೆಂದು, ಅಲ್ಲವೇ? ಕರ್ಣನ ಶಿರವ ಧರಿಗಿಡ ಹೂವಿಗೆಂದು, ಕರ್ಣನ
ಪತಿಗಳಲ್ಲಣ್ಣ. ಇವರಾರೂ ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪ. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ, ತಂಗಿ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ತಂಗಿ, ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯ ಈಗ ಆಯಿತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಚೆನ್ನಾಗಿ ಕೇಳಿದೆ. ಕೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು? ಪ್ರಯೋಜನವೋ ನನಗೊಂದು ತಿಳಿದೆಯ. ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಹಿನ್ನುಳಿದ ನಾಲ್ವರು ಈಕೆಗೆ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲದೆ ಅಂದು ಪುರಸಭೆಯಲ್ಲಿ ಬಂದ ದುಶ್ಯಾಸನ ಗುಂಡಿಗೆ ಬಿಸಿಲಕ್ಕದಿ ಮಡದಿ ಪಾಂಚಾಲಿಯ ಬಿಡಿಮುಡಿಯ ಕಟ್ಟುವೆ ನೆಲುತಂ ದನಗದ ದಂಡದಿ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆಲುತಂ ನುಡಿದೆಯೋ ಗಂಡುಗಲಿ ನೀನೆಂದು ಢಂಬದ ನುಡಿಗಳ ನುಡಿದು ಮರೆತು ನಿದ್ರೆಯೊಳಿಹೆಯೋ ಇಡುಂಬ ಮನೋಹರ. ಕಣ್ಣೀರ ಕರೆಯದಿರುವಲ್ಲವೇ? ಕಣ್ಣೀರ ಕರೆಯದಿರು. ಬಿಡು ಬಿಡು ಪಾಂಚಾಲ್ಯಕ್ಕೆ ಸರಿ ನುಡಿಗಳ. ಬಿಡು ಪಾಂಚಾಲ್ಯಕ್ಕೆ ಸರಿ ನುಡಿಗಳ. ಶೌರ್ಯದ ಮಾತೆಂದು ತಿಳಿಯಬೇಡ. ಋಣದಾಡ ಬಿಡಲು ಯುದ್ಧವ. ನಿನ್ನಾಡ ಬಿಡಲು ಯುದ್ಧವ. ಸದವರದನು ಈ ಗದೆಯಿಂದ ಗುರುಕುಲವನ್ನೆಲ್ಲ ಕಣ್ಣೀರ ಕರೆಯದಿರು. ಈ ನಿನ್ನ ಕಣ್ಣೀರಿನ ಕಮ್ಮನಿಗೆ ಬದಲಾಗಿ ಹಾಗೆಯೇ ಹೆಂಡಿನ ಕಣ್ಣಲ್ಲಿ ಶತಸಹಸ್ರಾರು ಮಿಳಿ ಕಾಂಬನಿಗಳಿವೆ. ಸಪ್ತ ಪರಿವೃತ್ತವಾದ ಈ ಭೂಮಂಡಲವೇ ತಳಗಳಕ್ಕಾದರೂ ಸರಿ. ಸಪ್ತ ಸಾಗರಗಳು ಏಕಕಾಲದಲ್ಲಿ ಬಂದು ಆದರೂ ಸರಿ. ಗಗನದಲ್ಲಿ ಸಂಚರಿಸುತ್ತಿರುವ ಸೂರ್ಯ ಚಂದ್ರಾದಿಗಳು ಹಿಂದು ಮುಂದಾದರೂ ಸರಿ. ಆಲನೇ ಕೌರವನ ಬೆಂಬಲಕ್ಕೆ ನಿಂತರೂ ಸರಿ. ಕಾಲಕ್ಕೆ ಗುರು ಸಮುದ್ರವ ಸಲದು ತರುವೆ. ದುರ್ಯೋಧನ ದುಶ್ಶಾಸನವೆಂಬ ದುಷ್ಟ ಕೀರ್ತಿಗಳ ಅಗೆದು ಪಾದಕ್ಕೆ ದುಶ್ಶಾಸನದ ಮರಣ
ಮುಡಿಗಟ್ಟಿ ಪಾದಕ್ಕೆ ದುರ್ಯೋಧನನ ತಲೆಯ ಉಪನಸುತ್ತೆ. ಪ್ರಾಣೇಶ್ವರ, ಕಟ್ಟಿಸುವೆ ಈ ನಿನ್ನ ಬಿಚ್ಚಿನ ಬಿರುಮುಡಿಯ ಫಲವಿರುವೆದೆಯ ಫಲವಿರುವೆದೆಯ. ಓ ನರಸಮರ್ಧನ, ಕೇಳನ್ನ ಅಭಿಮತ, ಕೇಳನ್ನ ಅಭಿಮತ. ಅವರವರ ಕಂಡ ಎಲುಬುಗಳನ್ನು ತುಂಡರಿಸಿ ನನ್ನ ಚಂಡಿ ಗೌತಮ ಮಾಡದೆ ಕೃಷ್ಣ, ವಾಸುದೇವ, ರಘುನಂದನ ಎಲ್ಲ ಮಾಡಿ ಸಂಧಿಯನ್ನು. ಹೌದು ಪರಮಾತ್ಮ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದಿತ್ತೆ. ಮರೆತರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಂಡರೊಡನೆ ಸಂಧಿಯೇ. ಕ್ಷಣಂ ನೆಚ್ಚಿಸಿ ಪಡೆದ ಪಾಶುಪತಾಸ್ತವಂ ಕ್ಷಣಂ ಮೆಚ್ಚಿಸಿ ಪಡೆದ ಪಾಶುಪತಾಸ್ತವಂ ವಿಧ ವಿಧ ಅಸ್ತ್ರ ಪ್ರಯೋಗದಿ ಗಳಿಸಿದೆ ನಾಂ ವಿಜಯವೆಂಬ ಬೆಸರೋ. ಅಮಿತೋ ಹರಿಗಳ ಹತಗೈಯಲ್ ಅಮಿತೋತ್ಸಾಹವಿಂದಿಯ ಹರಿಗಳ ಹತಗೈಯಲ್ ಅಮಿತೋತ್ಸಾಹವಿಂದಿಯ ತರಲೆ ಧರ್ಮದಿಗೆ ಕೃಷ್ಣ ಕೃಷ್ಣ. ವಾಸುದೇವ, ಪಾಂಡವರ ಕೀರ್ತಿಯು ಆ ಚಂದ್ರಾರ್ಕವಾಗಿ ಬೆಳಗಬೇಕಾದರೆ ಈ ಸಂಧಿಯು ನಡೆದೇ ತೀರಲೇಬೇಕು. ಅರ್ಜುನ, ಅರ್ಜುನ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಾತ್ರೂಮ್ ಮಮಕಾರದಿಂದ ನಿನ್ನ ಮಾತಿಗೆ ತಲೆಬಾಗಿದ ಹೊರತು ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿತರು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ತವಕ ಪಡಿತರು. ಇಂತಹ ಅಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಕೇಶವನ್ನ ಆಶೀರ್ವಾದ ಕೇಶವನ್ನ ಆಶೀರ್ವಾದ
ವಿಚಾರವನ್ನು ಅರಿತ ಪ್ರಭು ನೀನು. ಇನ್ನು ಮುಂದೆ ನಿನ್ನ ಮನಬಂಧತೆ ಮಾಡಬೇಕುಂಟ ಧರ್ಮನಂದನ, ಪರಮಾತ್ಮ. ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜನರ ಸೇಡಿನ ಜ್ವಾಲೆ ಹರಲೇಬೇಕು. ತಂಗಿ ದ್ರುಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ತುರಿಸಬೇಕು. ಆಗಬಹುದು ಪರಮಾತ್ಮ. ತಂಗಿ, ಅಣ್ಣ, ನಿನ್ನ ಪತಿಗಳೇ ಯುದ್ಧವಿಕರಾಗಿರುವಲ್ಲಿ ಇನ್ನು ನಾನು ಮಾಡುವುದಾದರೂ ಏನು ತಂಗಿ? ಅಣ್ಣ, ಅಂದು ತುಂಬಿದ ರಾಜಸಭೆಯಲ್ಲಿ ನೀನು ನನ್ನ ಮಾನ ಸಂರಕ್ಷಣೆ ಮಾಡು. ಈಗ ಬಿಚ್ಚಿರುವ ಈ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವದು ನಿನ್ನದಲ್ಲವೇ ಅಣ್ಣ? ತಂಗಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಹೃದಯ ವಿನಯ ಮನದಿ ಚಿಂತೆ ಪಡದಿರು ನೀ. ವ್ಯಾಕುಲ ಪಡಲೆ ಹೃದಯದಲ್ಲಿ ಪಡಲೆಗೆ ಮೃದು ಹೃದಯದಲ್ಲಿ ನಿನ್ನ ಸುನಗುತ್ತಿರೆ ಎಲ್ಲ ಮನಕ್ಕೆ ಶಾಂತಿ. ನಿನ್ನ ಸುನಗುತ್ತಿರೆ ಎಲ್ಲ ಮನಕ್ಕೆ ಶಾಂತಿ. ನಿಮ್ಮ ಹೇಳಿಕೆಗಾಗಿ ಮರತಿಹ ವಿಶ್ರಾಂತಿ. ನಿಮ್ಮ ಹೇಳಿಕೆಗಾಗಿಯೇ ಮರೆತಿಯ ವಿಶ್ರಾಂತಿ. ನಿಮಗಿಂದು ಒದಗಿ ಬಂದಿರುವುದೇ ಚಿಂತೆ ಪಡದಿರಿ, ಚಿಂತೆ ಚಿಂತೆ ಪಡದಿರು ನೀ. ಶಾಂತಿಯ ನಾಳೆ ಹೃದಯ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಮದಿಸಿದ ಕೌರವನ ಮೂಲವ ಸಂಹರಿಸಿ ಮಾನವ ಕೀರ್ತಿಯ ಉಡಿಲನೆ ಮೆರೆಸಿ. ತಂಗಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಉಡಿಲನೆ ಮೆರೆಸಿ. ನಿನ್ನಯ ಮನದ ಹೇಗೆಯೇನೋ ನಂಬಿಸಿ, ನಿನ್ನಯ ಮನದ ಹೇಗೆಯೇನೋ ನಂಬಿಸಿ. ಸರ್ಪಲಾಂಛನವ ದರ್ಪ ಮುರಿದು ಕಂದರು ದಿಗ್ವಿಜಯದಿ ಮೆರೆಸಿದ. ಚಿಂತೆ ಪಡದಿರು ಶಾಂತಿಯ ನಾಳೆ ಹೃದಯ ನಿನ್ನಯ ಮನದಿ ಚಿಂತೆ ಪಡದಿರು. ಮನದಳು ಚಿಂತೆ ಪಡದಿರು, ಸಮಯದ ಚಿಂತೆ ಪಡದಿರು. ತಂಗಿ, ನಾನು ಆ ದುರ್ಯೋಧನ ಬಳಿಗೆ ಹೋಗಿ ಸರ್ವ ಪ್ರಕಾರಗಳಿಂದಲೂ ಆತನ ಕೋಪವನ್ನು ಕೆರಳಿಸಿಕೊಂಡು ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವೆ. ಇನ್ನು ನಿನ್ನ ಪತಿಗಳಾದ ಭೀಮಾರ್ಜನರನ್ನು ಕೆರಳಿಸುವ ಭಾರ ನಿನ್ನದು ತಂಗಿ. ಮೋಹನ ಮುರಳಿ ಗಾನ ವಿಹಾರ